ನಮಸ್ಕಾರ, ನಾನು ಓಂ ಪ್ರಕಾಶ್ ನಾಯಕ್. ಮಸ್ತ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಹುಣಸಮಾರನಹಳ್ಳಿಯಲ್ಲಿ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ನಡೀತು. ಪೇಸರ್ ಎಂಟರ್ಟೈನ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಅವರು ಇದನ್ನು ಆಯೋಜನೆ ಮಾಡಿದರು. ಪ್ರಿನ್ಸೆಸ್ ಡ್ಯಾನ್ಸ್ ಸ್ಟುಡಿಯೋ ಒಂದು ತಂಡ ಇದನ್ನು ಪ್ರಸ್ತುತಿ ಮಾಡಿತು. ಇದು ಆಲ್ ಇಂಡಿಯಾ ಡ್ಯಾನ್ಸ್ ಕಾಂಪಿಟೇಷನ್ ಮತ್ತು ಫಿಲ್ಮ್ ಫೆಸ್ಟಿವಲ್ ಅನ್ನೋ ಹೆಸರಲ್ಲಿ ನಡೀತು. ಇದಕ್ಕೆ ಮಾಜಿ ಸಚಿವ ಬಿ ಟಿ ಲಲಿತಾ ನಾಯಕ್ ಮತ್ತು ಇನ್ನಿತರ ಗಣ್ಯರು ಅತಿಥಿಯಾಗಿ ಆಗಮಿಸಿದರು. ಯಾವ ಥರ ಈ ಒಂದು ಕಾಂಪಿಟೇಷನ್ ನಡೀತು, ಯಾವ ಥರ ಇದರಲ್ಲಿ ಮುದ್ದು ಮಕ್ಕಳು ಇಷ್ಟು ಸುಂದರವಾಗಿ ಭರತನಾಟ್ಯ ಮಾಡಿದರು ಅನ್ನೋದನ್ನು ನಾವಿಲ್ಲಿ ನೋಡೋಣ. Yeah.
judges. We have Srimati Dr. Fanimala Ma'am from Bangalore, founder of Nritya Sanjeevini Academy. She received, welcome ma'am. She received Natya Guru Ratna Award in 2023 and Natya Saraswati Award in 2020 and also state level best teacher award by Karnataka Shikshana Vikasa Parishad in 2018. We regard a warm welcome to you ma'am. Next we have Mr. Sumit Singh from Bhilai, Chhattisgarh. He represented the state that is Chhattisgarh in Indian Hip Hop competition and also he received degree from King's United Mumbai Studio and he has an experience in teaching and dancing from more than 10 years. Welcome sir. So, agar shuru madona din karyakram start martivi. So, idu perfect start agide namma karyakramakke. Let's give a big round of applause for Vibhav. It was such a beautiful performance. Next, at sub junior category, we have Tanushree. Appamma bandidara? Bandidara. Hauda? Eshte age? 9 years. Wow, all the best. Thank you.
ಇಂದು ನಾವು ವಿಟ್ನೆಸ್ ಮಾಡ್ತಿದ್ದೀವಿ ಪೆಸಾಕ್ ಎಂಟರ್ಟೈನ್ಮೆಂಟ್ ಅವರು ಆರ್ಗನೈಸ್ ಮಾಡಿರುವಂತ ನ್ಯಾಷನಲ್ ಡ್ಯಾನ್ಸ್ ಫೆಸ್ಟಿವಲ್. ಸೊ ಇಲ್ಲಿ ನೀವು ಎಲ್ಲರೂ ಬಂದಿರೋ ಹಾಗೆ ಎಲ್ಲರೂ ಕುತೂಹಲಕರದಿಂದ ಕಾಯ್ತಿರ್ತೀರಾ ಮುಂದೆ ಏನು ಯಾವ ತರ ಪ್ರೋಗ್ರಾಮ್ ಇರುತ್ತೆ ಅಂತ. ಇಲ್ಲಿ ನೀವು ಎಲ್ಲ ರೀತಿಯ ನೃತ್ಯ ಭಾವಗಳನ್ನ ಅಂದ್ರೆ ನೃತ್ಯ ಪ್ರಕಾರಗಳನ್ನ ಇವತ್ತು ಇಲ್ಲಿ ನೀವು ನೋಡ್ಬೋದು. ಸೊ ಮೊದಲಿಗೆ ಪೆಸಾಕ್ ಎಂಟರ್ಟೈನ್ಮೆಂಟ್ ಅವ್ರ ಬಗ್ಗೆ ಹೇಳೋದಾದ್ರೆ, ಪೆಸಾಕ್ ವಾಸ್ ಎಸ್ಟಾಬ್ಲಿಷ್ಡ್ ಇನ್ 2011. ಇಟ್ ಇಸ್ ಆಲ್ಸೋ ನೋನ್ ಆಸ್ ಪ್ರಯಾಸ್ ಎಂಟರ್ಟೈನ್ಮೆಂಟ್. ಸೊ ವಿ ಹ್ಯಾವ್ ಅವರ್ ಡೈರೆಕ್ಟರ್ ಅಂಡ್ ಫೌಂಡರ್ ಮಿಸ್ಟರ್ ಅವಿನಾಶ್ ಭಟ್ಗೆ ಅಂಡ್ ಆಲ್ಸೋ ಸುಷ್ಮಿತಾ ಭಟ್ಗೆ. ಸುಷ್ಮಿತಾ ಭಟ್ಗೆ ಮ್ಯಾಮ್ ಬೀಯಿಂಗ್ ದ ಪ್ರೆಸಿಡೆಂಟ್ ಆಫ್ ಪ್ರಯಾಸ್ ಎಂಟರ್ಟೈನ್ಮೆಂಟ್ ಅಂಡ್ ಅವಿನಾಶ್ ಭಟ್ಗೆ ಸರ್ ದ ವೈಸ್ ಪ್ರೆಸಿಡೆಂಟ್ ಆಫ್ ಪ್ರಯಾಸ್ ಎಂಟರ್ಟೈನ್ಮೆಂಟ್. ಸೊ ಇಟ್ ಪ್ರಮೋಟ್ಸ್ ಇಂಡಿಯನ್ ಕಲ್ಚರ್ ಅಂಡ್ ಇಟ್ ಆಲ್ಸೋ ಎಕ್ಸ್ಪ್ಲೋರ್ಸ್ ಇನ್ ಟು ಆರ್ಟ್ ಬೈ ಪ್ರೊವೈಡಿಂಗ್ ಪ್ಲಾಟ್ಫಾರ್ಮ್ ಫಾರ್ ಯಂಗ್ ಟ್ಯಾಲೆಂಟ್ಸ್ ಟು ಶೋ ದೇರ್ ಟ್ಯಾಲೆಂಟ್ ಬೈ ಆರ್ಗನೈಸಿಂಗ್ ವೇರಿಯಸ್ ಇವೆಂಟ್ಸ್ ಅಂಡ್ ಕಾಂಪಿಟೇಷನ್ಸ್ ಅಕ್ರಾಸ್ ಇಂಡಿಯಾ. ಅಂಡ್ ಕಮಿಂಗ್ ಟು ಪ್ರಿನ್ಸಸ್ ಡ್ಯಾನ್ಸ್ ಸ್ಟುಡಿಯೋ ಇನ್ ಹುಣಸ್ಮಾರ್ನಲ್ಲಿ ವಿ ಹ್ಯಾವ್ ಮಿಸ್ಟರ್ ಹರ್ಷಿತ್ ಶೆಟ್ಟಿ ಸರ್, ದ ಪ್ರೊಪ್ರಿಯೇಟರ್ ಆ್ಯಂಡ್ ದ ಡೈರೆಕ್ಟರ್ ಆಫ್ ಪ್ರಿನ್ಸಸ್ ಡ್ಯಾನ್ಸ್ ಸ್ಟುಡಿಯೋ. ಸೊ ಇಟ್ ಎನ್ಹಾನ್ಸಸ್ ಯಂಗ್ ಟ್ಯಾಲೆಂಟ್ಸ್ ಅಂಡ್ ಪ್ರೊವೈಡ್ಸ್ ಆಪರ್ಚುನಿಟೀಸ್. ಇಲ್ಲೇ ಇರುವಂತಹ ಯುವ ಪೀಳಿಗೆಗಳಿಗೆ ಒಂದು ಹೊಸ ವೇದಿಕೆಯನ್ನು ಕೊಟ್ಟು ಅವ್ರನ್ನ ಗುರುತಿಸಿ ಅವ್ರಿಗೆ ನೃತ್ಯ ವೇದಿಕೆಯನ್ನು ಕಲ್ಪಿಸೋದೆ ನಮ್ಮ ಪ್ರಿನ್ಸಸ್ ಡ್ಯಾನ್ಸ್ ಸ್ಟುಡಿಯೋನ ಉದ್ದೇಶ ಆಗಿದೆ. ಕಲ್ಚರ್ ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡ್ ಇಟ್ ಆಲ್ಸೋ ಹೋಲ್ಡ್ ಸ್ಕಾಲರ್ಶಿಪ್ ಆಪರ್ಚುನಿಟೀಸ್. ಇಟ್ ಆಲ್ಸೋ ಹೆಲ್ಪ್ಸ್ ಟು ಇನ್ಕ್ರೀಸ್ ಯುವರ್ ಸ್ಟೂಡೆಂಟ್ಸ್ ಪ್ರೊಫೈಲ್. ಸೊ ಇಟ್ ಇಸ್ ವೆರಿ ಗುಡ್ ಪ್ಲಾಟ್ಫಾರ್ಮ್ ಅಂಡ್ ಅ ವೆರಿ ಗುಡ್ ಪ್ಲಾಟ್ಫಾರ್ಮ್ ಫಾರ್ ಸ್ಟೂಡೆಂಟ್ಸ್ ಟು ಪಾರ್ಟಿಸಿಪೇಟ್ ಅಂಡ್ ಬ್ರಿಂಗ್ ಅಪ್ ದೇರ್ ಟ್ಯಾಲೆಂಟ್ಸ್. ಸೊ ದಿ ನೆಕ್ಸ್ಟ್ ಕ್ಯಾಟಗರಿ ವಿ ಹ್ಯಾವ್ ಸಾನ್ವಿ. ವೆಲ್ಕಮ್ ಸಾನ್ವಿ ಫಾರ್ ಸಾ ಜೂನಿಯರ್ ಸೋಲೋ ಭರತನಾಟ್ಯಂ. Thank you.
to give a few words for our students on classical dance. ನಮ್ಮ ಶಾಸ್ತ್ರೀಯ ನೃತ್ಯ ಒಂದು ಸುಂದರವಾದ ನೃತ್ಯ. ಆಕ್ಚುಲಿ ಇವಾಗ ಟ್ರೆಂಡ್ ಏನಂದ್ರೆ ಮಕ್ಕಳು ಎಲ್ ಕೆ ಜಿ ಯು ಕೆ ಜಿ ಕ್ಲಾಸಸ್ ಸೇರಿಸ್ತಾರೆ, ಓದಿದ ಮೇಲೆ ಗಮನ ಜಾಸ್ತಿ, ನೈನ್ತ್ ಸ್ಟ್ಯಾಂಡರ್ಡ್ ಬಿಡಿಸ್ಬಿಡ್ತಾರೆ. ಪೇರೆಂಟ್ಸಲ್ಲಿ ನಾನು ಕೇಳ್ಕೊಳ್ಳೋದು ಏನಂದರೆ ದಯವಿಟ್ಟು ಬಿಡಿಸ್ಬೇಡಿ. ಈ ನೃತ್ಯ ಕಲಿಯೋದು ತುಂಬ ಶ್ರಮ. ಅಂದರೆ ನಾವು ಭರತನಾಟ್ಯ ಕಾರ್ಯಕ್ರಮ ಕೊಡೋಕ್ಕೆ ಮುಂಚೆ 2-3 hours ಪ್ರಿಪ್ರೇಷನ್ಸ್ ಮಾಡ್ಕೊಳ್ತೀವಿ. ಅಂದರೆ ಕಾಸ್ಟ್ಯೂಮ್ಸ್ ಹಾಕ್ಕೊಳ್ಳೋದಾಗಿರ್ಬೋದು, ಫೇಸ್ ಮೇಕಪ್ ಹಾಕ್ಕೊಳ್ಳೋದಾಗಿರ್ಬೋದು, ಅದಕ್ಕೂ ಮುಂಚೆ ಗುರುಗಳ ಶ್ರಮ. ಸುಮಾರು 1-2 ತಿಂಗಳು ಅವ್ರಿಗೆ ಕಲಿಸೋದಕ್ಕೆ, ಒಂದು ಹಾಡು ಕಲಿಸೋದಕ್ಕೆ ಅಷ್ಟು ಶ್ರಮ ಪಟ್ಟಿರ್ತಾರೆ. ಅದ್ರ ಜೊತೆಗೆ ಇವಾಗ ಫಾಸ್ಟ್ ಬಂದಿದ ತಕ್ಷಣವೇ ಕೇಳ್ತಾರೆ ಪೇರೆಂಟ್ಸು, ಯಾವಾಗ ಸ್ಟೇಜ್ ಶೋ, ಯಾವಾಗ ಸ್ಟೇಜ್ ಪರ್ಫಾರ್ಮೆನ್ಸು. ನಾವೆಲ್ಲ ಚಿಕ್ಕವರಿರುವಾಗ ಸ್ಟೇಜ್ ಶೋ ಅಂತ ಯಾವತ್ತೂ ಕಲಿತಿಲ್ಲ. ಕಲಿಕೆ ನಿರಂತರವಾಗಿರಬೇಕು. ಇದು ಪರ್ಫಾರ್ಮಿಂಗ್ ಆರ್ಟ್ ಅಂತಾರೆ. ಅಂದರೆ ನೀವು ಪ್ರತಿ ಸತಿ ಸ್ಟೇಜಿಗೆ ಬಂದು ಪರ್ಫಾರ್ಮೆನ್ಸ್ ಮಾಡಿದಾಗ ಪ್ರತಿ ಸತಿ ಡಿಫ್ರೆನ್ಸ್ ನೋಡ್ತೀರ, ಅದೇ ಮಗು ಪರ್ಫಾರ್ಮ್ ಮಾಡೋದು. ಸೊ ಹಾಗಾಗಿ ಪರ್ಫಾರ್ಮಿಂಗ್ ಆರ್ಟ್ಸ್ ಅಂದರೆ ಯು ಹ್ಯಾವ್ ಟು ಕೀಪ್ ಲರ್ನಿಂಗ್, ಯು ಹ್ಯಾವ್ ಟು ಕೀಪ್ ಕನೆಕ್ಟಿಂಗ್ ಯುವರ್ ಸೆಲ್ಫ್. ಇದರಿಂದ ಮಕ್ಕಳು ಸ್ಟೇಜ್ ಮೇಲೆ ಬಂದಾಗ ಸುಮಾರು ಅವರ ನಡವಳಿಕೆಯಲ್ಲಿ ಚೇಂಜಸ್ ಕಾಣ್ತೀರ. ಒಂದು ಧೈರ್ಯ ಸ್ಟೇಜ್ಗೆ ಬರೋಕ್ಕೆ ಮಕ್ಕಳು ಹೆದರ್ತಾರೆ. ಹಾಗಿರ್ಬೇಕಾದ್ರೆ ಸ್ಟೇಜಲ್ಲಿ ಒಂದೆರಡು ಸತಿ ನೀವು ಬಿಟ್ಟರೆ ಮುಂದೆ ಸತಿ ಅವ್ರದ್ದು ಇಂಟರ್ಪರ್ಸ್ನಲ್ ಸ್ಕಿಲ್ಸ್ ತುಂಬ ಚೇಂಜಸ್ ಕಾಣಿಸ್ತೀರ. ಸೊ ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಪೇರೆಂಟ್ಸ್ ಕಡೆ, ನಮ್ಮ ಶಾಸ್ತ್ರೀಯ ನೃತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಯಾವುದೇ ಒಂದು ಏನೋ ಒಂದು ಸರ್ಟಿಫಿಕೇಟ್ಗೋಸ್ಕರ ಕಲಿಸ್ಬೇಡಿ. ನಿರಂತರ ಕಳಿಸ್ತಾ ಇರಿ. ಅದು ನಿಮ್ಮ ಅವ್ರ ಮಕ್ಕಳ ಸ್ಟಡೀಸಲ್ಲೂ ರಿಫ್ಲೆಕ್ಟ್ ಆಗುತ್ತೆ. ಒಂದು 23 years ಎಕ್ಸ್ಪೀರಿಯನ್ಸ್, ಟೀಚಿಂಗ್ ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡಿ ಹೇಳ್ತಾ ಇರೋಂಥ ಎರಡು ಮಕ್ಕಳು. ವಿ ಹ್ಯಾವ್ ಸುಕನ್ಯಾ ಫ್ರಮ್ ಸಮ್ ಜೂನಿಯರ್ ಸೋಲೋ ಭರತನಾಟ್ಯಂ. ಲೆಟ್ಸ್ ವೆಲ್ಕಮ್ ಸುಕನ್ಯಾ. Thank you.
ಆಧುನಿಕವಾದದ್ದನ್ನು ಕೂಡ ನೀವು ಭರತನಾಟ್ಯದಲ್ಲಿ ಒಳಗೊಳಿಸಿಕೊಂಡು ಬೇರೆ ಬೇರೆ ಎಲ್ಲ ನೃತ್ಯದಲ್ಲಿ ಬೇಕಾದ
ಮ್ಯಾಮ್ಗೆ ನಮ್ಮ ಕಡೆಯಿಂದ ಒಂದು ಕಿರು ಕಾಣಿಕೆ ಇದೆ. ಸೊ ಐ ರಿಕ್ವೆಸ್ಟ್ ಮ್ಯಾಮ್ ಪ್ಲೀಸ್ ಟು ಬಿ ಸೀಟೆಡ್.
Thank you.
ಇಷ್ಟು ಸುಂದರವಾಗಿತ್ತಲ್ಲ ಈ ಮಕ್ಕಳು ಮಾಡಿದ ಭರತನಾಟ್ಯ, ನೋಡ್ತಾ ಇದ್ರೆ ಇನ್ನೂ ನೋಡ್ತಾನೇ ಇರಬೇಕು ಅನಿಸುತ್ತೆ ಅಲ್ವಾ? ಇದೇ ಥರ ಇನ್ನೂ ಪ್ರೋಗ್ರಾಮ್ಗಳನ್ನ ನಿಮ್ಗೆ ಕೊಡೋದಕ್ಕೆ ನಮಗೆ ಬೆಂಬಲಿಸಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಮಸ್ತ್ ನ್ಯೂಸ್ನ ನೋಡ್ತಾ ಇರಿ. ನಮಸ್ಕಾರ.